ಭಾರತೀಯ ಜನತಾ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಸುಮಾರು ಇನ್ನೇನ್ ಹಣ ಬೇರೆ ಕತೆ ಹೆಚ್ಚು ಜಾನುವಾರು ಯಾವ ಮನುಷ್ಯನಿಗೆ ಬದುಕಲಿಕ್ಕೆ ಹಾಲನ್ನ ಕೊಟ್ಟು ಅಮೃತವನ್ನು ಕೊಟ್ಟು ಇಡೀ ಮನುಕುಲದ ಒಳಿತಿಗಾಗಿ ನಮ್ಮ ಜೀವನವನ್ನ ಮುಡುಪಾಗಿರ್ತಕ್ಕಂಥ ಗೋಮಾತೆ ಇವತ್ತು ಸಿದ್ದರಾಮಯ್ಯನವರ ವಿರುದ್ಧ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಶಾಂತಿಯುತವಾದಂತ ಒಂದು ಹೋರಾಟಕ್ಕೆ ಸಂಕೇತ ಹೋರಾಟಕ್ಕೆ ಇವತ್ತು ಹಸುಗಳು ಭಾಗವಹಿಸಿರ್ತಕ್ಕಂಥದ್ದು ಇದೊಂದು ವಿಶೇಷವಾದಂತ ವಿನೂತ ರೀತಿಯಾದಂತ ಹೋರಾಟವನ್ನ ಇವತ್ತು ನಾವು ಅನ್ಕೊಂಡಿದ್ದೇವೆ. ಕಾರಣ ಇಷ್ಟೇ, ಸಿದ್ದರಾಮಯ್ಯನವರ ಸರ್ಕಾರ ಯಾವ ಹಸುಗಳನ್ನ ಸಾಕೊಂಡು ಮನುಷ್ಯನಿಗೆ ಹಾಲನ್ನ ಕೊಟ್ಟು ಪರೋಪಕಾರದ ಜೀವನವನ್ನು ಮಾಡ್ತಾ ಬದುಕು ಕಟ್ತಿರ್ತಕ್ಕಂತ ಸುಮಾರು 36 ಲಕ್ಷ ರೈತ ಮಹಿಳೆಯರು, 36 ಲಕ್ಷ ರೈತ ಮಹಿಳೆಯರು ಹೈನುಗಾರಿಕೆಯನ್ನು ಮಾಡ್ತಾ ತಮ್ಮ ಬದುಕನ್ನು ನಡೆಸ್ಕೊಂಡು ಬರ್ತಾ ಇದ್ರು. ಹಿಂದೆ ಈ ರಾಜ್ಯದ ರೈತ ನಾಯಕರಾಗಿರ್ತಕ್ಕಂತ ಸನ್ಮಾನ ಯಡಿಯೂರಪ್ಪನವರು, ಏನು ರೈತ ಮಹಿಳೆಯರಿದ್ದಾರೆ ಹೈನುಗಾರಿಕೆ ಮಾಡಿಕೊಂಡು ಬದುಕು ನಡೆಸ್ತಾ ಇದ್ದಾರೆ, ಅವ್ರಿಗೆ ಪ್ರೋತ್ಸಾಹವಾಗಿ 2 ರೂಪಾಯಿಂದ ಪ್ರಾರಂಭ ಆಗಿ ಪ್ರತಿ ಲೀಟರ್ಗೆ ಈ ಹಿಂದೆ 5 ರೂಪಾಯಿದವರಿಗೆ ಸಹಾಯಧನವನ್ನು ಕೊಡ್ತಕ್ಕಂತ ಯೋಜನೆಯನ್ನು ಜಾರಿಗೆ ತಂದ್ರು. ಸುಮಾರು 36 ಲಕ್ಷ ಬಡ ರೈತ ಮಹಿಳೆಯರು ಪ್ರತಿನಿತ್ಯ ಒಂದು 25-30 ಲೀಟರ್ ನೀಡ್ತಾ ತಮ್ಮ ಬದುಕನ್ನು ನಡೆಸ್ತಾ ಇದ್ರು. 75-90 ಲಕ್ಷ ಲೀಟರ್ ಪ್ರತಿ ತಿಂಗಳು ತಪ್ಪದೆ ಆ ರೈತರ ಅಕೌಂಟ್ಗೆ ಪ್ರೋತ್ಸಾಹನ ಹೋಗ್ತಾ ಇತ್ತು. ಆದ್ರೆ ಸಿದ್ದರಾಮಯ್ಯನವರ ಸರ್ಕಾರ ಬಂದ್ಮೇಲೆ ಸುಮಾರು 36 ಲಕ್ಷ ರೈತ ಕುಟುಂಬಗಳಿಗೆ ಹಾಲಿನ ಪ್ರೋತ್ಸಾಹನವನ್ನ ಸಂಪೂರ್ಣವಾಗಿ ನಿಲ್ಲಿಸ್ಬಿಟ್ಟಿದ್ದಾರೆ. ಈ ಸರ್ಕಾರ ಅಧಿಕಾರಕ್ಕೋಸ್ಕರವಾಗಿ ಕುರ್ಚಿ ಹಿಡಿಯೋದಕ್ಕೋಸ್ಕರ ಕೇಳದೇ ಇದ್ರು ಮಹಿಳೆಯರಿಗೆ ನಾನು ಗೃಹಲಕ್ಷ್ಮಿ ಕೊಟ್ಟಿದ್ದೇನೆ, 2,000 ರೂಪಾಯಿ ಕೊಟ್ಟಿದ್ದೇನೆ ಅಂತ ಹೇಳ್ತಾರೆ. ಆದ್ರೆ ಯಾವ ಮಹಿಳೆ ಯಾವ ರೈತ ಹಾಲಿನ ಉತ್ಪಾದನೆ ಮಾಡ್ತಾ ಜನರಿಗೆ ಬದುಕಿಗೆ ಉಪಕಾರ ಮಾಡ್ತಿರ್ತಕ್ಕಂತ ರೈತರ ಪ್ರೋತ್ಸಾಹನವನ್ನ ಕಟ್ ಮಾಡಿ ಅಧಿಕಾರಕ್ಕೋಸ್ಕರವಾಗಿ ಮಹಿಳೆಯರಿಗೆ ಹಣ ಕೊಡ್ತಕ್ಕಂತ ಕೆಲಸ ಮಾಡ್ತಾ ಇದ್ದಾರೆ. ಹಸುಗಳಿಗೆ ಏನು ಆ ತಾಯಿ ದಿನ ಒಂದು ದಿನಕ್ಕೆ 25-30 ಲೀಟರ್ ಹಾಲು ಅಂದ್ರೆ ಒಂದು ದಿನಕ್ಕೆ 5 ರೂಪಾಯಿ ಅಂದ್ರೆ ಒಂದು ದಿನಕ್ಕೆ 150 ರೂಪಾಯಿ ಪ್ರೋತ್ಸಾಹನ ನೇರವಾಗಿ ಅದು ರೈತ ಮಹಿಳೆ ಹಾಕೊಂಡು ಹೋಗ್ತಿತ್ತು. ಅದನ್ನ ಸಂಪೂರ್ಣವಾಗಿ ನಿಲ್ಲಿಸುವಂತ ಕೆಲಸ ಇವತ್ತು ಈ ಸರ್ಕಾರ ಮಾಡಿದೆ. ಯಾವ ಮಹಿಳೆಗೆ ಯಾವ ಬಡ ರೈತ ಕುಟುಂಬಕ್ಕೆ ಪ್ರತಿ ತಿಂಗಳು 3-4 ಸಾವಿರ ರೂಪಾಯಿ ಪ್ರೋತ್ಸಾಹನ ಹೋಗ್ತಿತ್ತು,
ಅದನ್ನು ಸಂಪೂರ್ಣವಾಗಿ ನಿಲ್ಲಿಸುವಂತ ಕೆಲಸ ಇವತ್ತು ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಮಾಡಿದೆ ಕೋಟಿ ರೂಪಾಯಿ ಇವತ್ತಿನವರೆಗೆ ಏನು ಅಂದಾಜು ಬಾಕಿ ಇದೆ ಅದನ್ನು ಕೂಡಲೇ ಬಿಡುಗಡೆ ಮಾಡಬೇಕು. ರೈತ ವಿರೋಧಿ ನೀತಿಯನ್ನ ಸಿದ್ದರಾಮಯ್ಯನವರು ಬಿಡಬೇಕು. ಸುಳ್ಳು ಹೇಳುವಂತ ಈ ಸುಳ್ಳು ರಾಮಯ್ಯನ ಕಥೆಯನ್ನ ಕರ್ನಾಟಕ ರಾಜ್ಯದ ರೈತರು ಕೇಳಲು ತಯಾರಿಲ್ಲ. ಅದಕ್ಕೋಸ್ಕರ ಇಡೀ ರಾಜ್ಯಾದ್ಯಂತ ಕೇವಲ ಬೆಂಗಳೂರಿನಲ್ಲಿ ಅಷ್ಟೇ ಅಲ್ಲ, ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿಗಳ ಮುಂದೆ ಮಾತೆಯೊಂದಿಗೆ ಹಸುಗಳೊಂದಿಗೆ ಸಾಂಕೇತಿಕವಾಗಿ ಹೋರಾಟ ಮಾಡತಕ್ಕಂಥ ಕೆಲಸ ಭಾರತೀಯ ಜನತಾ ಪಕ್ಷ ಇವತ್ತು ನಾವು ಅನ್ಕೊಂಡಿದ್ದೇವೆ. ಇದ್ರ ಜೊತೆಯಲ್ಲಿ ರಾಜ್ಯ ಸರ್ಕಾರಕ್ಕೆ ಬಂದ್ ಮಾಡ್ತಕ್ಕಂತ ಸ್ಥಳಾಂತರ ಮಾಡ್ತಕ್ಕಂತ ಕೆಲಸ ಏನು ಸರ್ಕಾರ ಮಾಡಿದ ಅದನ್ನ ಭಾರತೀಯ ಜನತಾ ಪಕ್ಷ ಖಂಡಿಸ್ತದೆ. ಕೂಡಲೇ ಆ ಕ್ರಮವನ್ನು ನಿಲ್ಲಿಸಬೇಕು. ಯಾವ ಯಾವ ಸ್ಥಳಗಳಲ್ಲಿ ಸರ್ಕಾರ ಏನು ಪಶು ಆಸ್ಪತ್ರೆಗಳಿದ್ದು ಅದನ್ನು ಪುನಃ ಒಪ್ಪುವಂತ ಕೆಲಸ ಮಾಡಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಸಿದ್ದರಾಮಯ್ಯನವರ ನಿಮ್ಮ ಮಾನ ಮರ್ಯಾದೆ ಇದ್ರೆ ಶಿವಕುಮಾರ್ ಅವರಿಗೆ ನಿಮಗೆ ರೈತರ ಬಗ್ಗೆ ಕಾಳಜಿ ಇದ್ರೆ ಕೂಡಲೇ ಆ ಒಂದು ರೈತರ ಹಾಲಿಗೆ ಸಿಗ್ತಕ್ಕಾದಂತ ಪ್ರೋತ್ಸಾಹ ಧನವನ್ನ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಎಲ್ಲ ಗೋವುಗಳ ಪರವಾಗಿ ರೈತ ಬಂಧುಗಳ ಪರವಾಗಿ ರೈತ ಮಹಿಳೆಯರ ಪರವಾಗಿ ಆಗ್ರಹವನ್ನ ಮಾಡ್ತಕ್ಕಂಥ ಕೆಲಸವನ್ನ ನಾವು ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಪದಾಧಿಕಾರಿಗಳು ಕಾರ್ಯಕರ್ತರು ಮಾಡ್ತೇವೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಮುಂಬರ್ತಕ್ಕಂಥ ದಿನಗಳಲ್ಲಿ ನೀವು ಏನು ಪ್ರೋತ್ಸಾಹದ ಕೂಡಲೇ ಬಿಡುಗಡೆ ಮಾಡಿದೆ ಹೋದ್ರೆ ವಿಧಾನಸೌಧಕ್ಕೆ ನಾವಲ್ಲ ಗೋಮಾತೆ ನಮ್ಮ ಹಸುಗಳೇ ನಿಮ್ಗೆ ಅಲ್ಲಿ ಏನೋ ಬುದ್ಧಿ ಆಗ್ತಕ್ಕಂಥ ಕೆಲಸ ಮಾಡ್ತೇವೆ ಅಂತ ಹೇಳಿ ಇವತ್ತು ಈ ಹೋರಾಟ ಏನು ವಿಶೇಷವಾಗಿ ಹಸುಗಳು ಏನು ಹೋರಾಟದಲ್ಲಿ ಬಾಯಿ ಬಂದಿದೆ ಹಸುಗಳಿಗೆ ಸಂದರ್ಭದಲ್ಲಿ ಹೆಚ್ಚಿನ ಪ್ರೋತ್ಸಾಹ ಬಿಡುಗಡೆ ಮಾಡಬೇಕು. ರೈತ ವಿರೋಧಿ ಸರ್ಕಾರಕ್ಕೆ